ಕರ್ನಾಟಕ ಟಿವಿಗೆ ಸ್ವಾಗತ. ಪಾಪ್ಕಾರ್ನ್ ಬರೀ ಥಿಯೇಟರ್ಗಳಿಗಷ್ಟೇ ಸೀಮಿತವಾಗಿಲ್ಲ, ಬದಲಾಗಿ ಇತ್ತೀಚೆಗೆ ಮನೆಯಲ್ಲೂ ಪಾಪ್ಕಾರ್ನ್ ರೆಡಿ ಮಾಡಬಹುದು. ಮನೆಯಲ್ಲಿಯೇ ವೆರೈಟಿ ವೆರೈಟಿ ಪಾಪ್ಕಾರ್ನ್ ತಯಾರು ಮಾಡಿ ಟಿವಿ ನೋಡ್ತಾ ಪಾಪ್ಕಾರ್ನ್ ಅನ್ನ ಎಂಜಾಯ್ ಮಾಡಬಹುದು. ಆದರೆ ಈ ಪಾಪ್ಕಾರ್ನ್ ಆರೋಗ್ಯಕ್ಕೆ ಒಳ್ಳೆಯದ, ಡಯಟ್ ಮಾಡುವವರು ಇದನ್ನು ತಿನ್ನಬಹುದಾ ಇತ್ಯಾದಿ ಪ್ರಶ್ನೆಗಳಿಗೆ ಇಂದಿನ ಲೇಖನದಲ್ಲಿ ಉತ್ತರ ಹುಡುಕೋಣ. ಆದರೆ ಅದಕ್ಕೂ ಮುನ್ನ ನೀವಿನ್ನೂ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡದಿದ್ದಲ್ಲಿ ಬೇಗ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರುವ ಬೆಲ್ ಐಕಾನ್ ಪ್ರೆಸ್ ಮಾಡಿ. ಡಯಟ್ ಮಾಡುವವರು ಪಾಪ್ಕಾರ್ನ್ ತಿನ್ನಬಹುದಾ ಅನ್ನೋ ಪ್ರಶ್ನೆಗೆ ಉತ್ತರ ಖಂಡಿತ ತಿನ್ನಬಹುದು. ಇದು ಆರೋಗ್ಯಕ್ಕೆ ಒಳ್ಳೆಯದ ಅನ್ನೋ ಪ್ರಶ್ನೆಗೆ ಉತ್ತರ ಲಿಮಿಟ್ನಲ್ಲಿ ತಿಂದರೆ ಉತ್ತಮ. ನೀವು ಪಾಪ್ಕಾರ್ನ್ ತಿನ್ನುವಾಗ ಮೆಣಸಿನ ಪುಡಿ, ಗರಂ ಮಸಾಲೆ ಪುಡಿ, ಬೆಣ್ಣೆ, ಎಣ್ಣೆ ಎಲ್ಲ ಹೆಚ್ಚಿನ ಪ್ರಮಾಣದಲ್ಲಿ ಸೇರಿಸಿ ತಿಂದರೆ ರುಚಿ ಕೊಡುತ್ತೆ, ಆದರೆ ಬೊಜ್ಜಿನ ಸಮಸ್ಯೆಯನ್ನು ಎದುರಿಸಬೇಕಾಗುತ್ತೆ. ಅದೇ ಇದೆಲ್ಲವನ್ನು ಕಡಿಮೆ ಪ್ರಮಾಣದಲ್ಲಿ ಬಳಸಿದರೆ ಹೊಟ್ಟೆ ತುಂಬುತ್ತೆ. ಆದರೆ ಇದ್ಯಾವುದನ್ನು ಬಳಸದೆ ಬರೀ ಪಾಪ್ಕಾರ್ನ್ ಸೀಡ್ಸ್ ಮತ್ತು ಅಗತ್ಯವಿದ್ದಷ್ಟೇ ಉಪ್ಪು ಸೇರಿಸಿ ತಿಂದರೆ ಅದರಿಂದ ನಿಮ್ಮ ದೇಹದ ತೂಕ ಸಮವಾಗಿರುತ್ತೆ. ಉಪ್ಪು ಸೇರಿಸದಿದ್ದರೆ ಇನ್ನೂ ಉತ್ತಮ. ಹಾಗಾಗಿಯೇ ಡಯಟ್ ಮಾಡುವವರು ಕೂಡ ಪಾಪ್ಕಾರ್ನ್ ಸೇವಿಸಬಹುದು. ಯಾಕಂದರೆ ಇದಕ್ಕೆ ಬೆಣ್ಣೆ ಎಣ್ಣೆ ಹಾಕಿದರೆ ಹೇಗೆ ಬೊಜ್ಜು ಬರುತ್ತದೆಯೋ ಅದೇ ರೀತಿ ಬೆಣ್ಣೆ ಎಣ್ಣೆ ಹಾಕದೆ ಪಾಪ್ಕಾರ್ನ್ ತಯಾರಿಸಿ ತಿಂದರೆ ಅದರಿಂದ ಬೊಜ್ಜು ಕರಗುತ್ತದೆ. ಹಾಗಾಗಿ ಡಯಟ್ ಮಾಡುವವರು ಸಂಜೆ ಹೊತ್ತು ಪಾಪ್ಕಾರ್ನ್ ಸೇವನೆ ಮಾಡಬಹುದು. ಅಲ್ಲದೆ ಇದು ನಿಮ್ಮ ದೇಹದ ತೂಕವನ್ನು ಸಮತೋಲನದಲ್ಲಿರಿಸಲು ಸಹಾಯ ಮಾಡುತ್ತೆ. ಕಣ್ಣಿನ ಆರೋಗ್ಯಕ್ಕೂ ಪಾಪ್ಕಾರ್ನ್ ಉತ್ತಮ. ಡಯಾಬಿಟಿಸ್ ಇದ್ದವರು ಪಾಪ್ಕಾರ್ನ್ ತಿನ್ನಬೇಕು. ಇದರಿಂದ ಶುಗರ್ ಕಂಟ್ರೋಲ್ನಲ್ಲಿರುತ್ತೆ. ನಿಮ್ಮ ತ್ವಚೆಯ ಸೌಂದರ್ಯ ಅಭಿವೃದ್ಧಿಗೂ ಇದು ಸಹಾಯ ಮಾಡುತ್ತೆ. ಪಾಪ್ಕಾರ್ನ್ ತಿಂದಲ್ಲಿ ನಿಮಗೆ ಅಲರ್ಜಿ ಎಂದಾಗಿದ್ದಲ್ಲಿ ಈ ಬಗ್ಗೆ ವೈದ್ಯರ ಬಳಿ ವಿಚಾರಿಸಿ ನಂತರ ಸೇವಿಸುವುದು ಉತ್ತಮ. ಈ ಮಾಹಿತಿ ನಿಮಗಿಷ್ಟವಾಗಿದ್ದಲ್ಲಿ ಈ ಬಗ್ಗೆ ಕಮೆಂಟ್ ಮಾಡಿ, ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ. ಒನ್ಸ್ ಅಗೇನ್, ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡದಿದ್ದಲ್ಲಿ ಬೇಗ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದ.